ರಾಜ್ಯದ ಜನರು ಗಮನಿಸಬೇಕಾದಂತಹ ವಿಚಾರ ಇದು. ಫೆಬ್ರವರಿ 13ನೇ ತಾರೀಕಿನಂದು ರಸ್ತೆಗಿಳಿಯೋ ಮುನ್ನ ಹುಷಾರಾಗಿರಿ. ದೂರದೂರಿಗಳಿಗೆ ಹೋಗೋ ಪ್ಲಾನ್ ಮಾಡ್ಕೊಂಡಿದ್ರೆ ಒಮ್ಮೆ ಯೋಚನೆ ಮಾಡ್ಬೇಕು ನೀವು. ಅವತ್ತು ಆಟೋನೂ ಇರಲ್ಲ, ಟ್ಯಾಕ್ಸಿ ಕ್ಯಾಬ್ಗಳು ರಸ್ತೆಗಿಳಿಯಲ್ಲ, ಸಾರಿಗೆ ಬಸ್ಗಳು ಕೂಡ ಓಡಾಡೋದು ಡೌಟು. ಹಾಗಾದ್ರೆ ಯಾಕೆ ಹೇಳ್ತೀರಾ? ಈ ರಿಪೋರ್ಟ್ ನೋಡಿ. ಮತ್ತೊಮ್ಮೆ ಸ್ತಬ್ಧವಾಗಲಿದೆ ಕರುನಾಡು. ಫೆಬ್ರವರಿ 13ಕ್ಕೆ ಕರ್ನಾಟಕ ಬಂದ್ಗೆ ಕರೆ. ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ರಹಿಸಿ ಬಂದ್. ಬಂದ್ ಬಂದ್ ಬಂದ್, ಈ ಶಬ್ದ ಕರ್ನಾಟಕದ ಜನರಿಗೆ ಕೇಳಿ ಕೇಳಿ ಸಾಕಾಗಿದೆ. ಈಗ ಮತ್ತೆ ಕರುನಾಡಿನ ಜನ ಬಂದ್ಗೆ ಸಿದ್ಧರಾಗಬೇಕಿದೆ. ಎಸ್, ಮತ್ತೊಮ್ಮೆ ಕರ್ನಾಟಕ ಸ್ತಬ್ಧವಾಗಲಿದೆ. ಐಟಿ ಬಿಟಿ ಸೇರಿದಂತೆ ರಾಜ್ಯದ ಎಲ್ಲ ಖಾಸಗಿ ಉದ್ಯಮಗಳಲ್ಲಿ ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಜಾರಿ. ಕರ್ನಾಟಕದಲ್ಲಿ ಕನ್ನಡಿಗರಿಗೆ ಉದ್ಯೋಗದಲ್ಲಿ ಮೊದಲ ಆದ್ಯತೆ ಸೇರಿದಂತೆ ಪ್ರಮುಖ 14 ಶಿಫಾರಸುಗಳನ್ನೊಳಗೊಂಡ ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ರಹಿಸಿ ಕರ್ನಾಟಕ ಸಂಘಟನೆಗಳ ಒಕ್ಕೂಟದಿಂದ ಫೆಬ್ರವರಿ 13ರಂದು ಅಖಂಡ ಕರ್ನಾಟಕ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಸಂಘಟನೆ ಒಕ್ಕೂಟಗಳು ಮತ್ತೆ ಕರ್ನಾಟಕ ರಕ್ಷಣೆ ನಮ್ಮ ಶಿವರಾಮೇಗೌಡರು ಬಣ ಹೀಗೆ ಸುಮಾರು 400 ಹೆಚ್ಚು ಜನ ಮತ್ತೆ ಚಾಲಕರ ಸಂಘಟನೆಗಳ ಒಕ್ಕೂಟ ಮತ್ತೆ 400 ಹೆಚ್ಚು ಸಂಘಟನೆಗಳಿಗೆ ಈಗಾಗಲೇ ಬೆಂಬಲ ಕೊಟ್ಟಿದೆ, ಇನ್ನೂ ಕೂಡ ಬೆಂಬಲ ಕೊಡ್ತಾ ಇದ್ದಾರೆ. ಹಾಗಾಗಿ ಇದು ಸುಮಾರು 1,000 ಸಂಘಟನೆ ಹೆಚ್ಚಿಗೂ ಬೆಂಬಲ ಸಿಗುತ್ತೆ ನಮ್ಮ ಕರ್ನಾಟಕದಿಂದ. ಹಾಗಾಗಿ ಈ ಬಂದು ಸಂಪೂರ್ಣ ಯಶಸ್ವಿ ಆಗಗಳು. ಟ್ಯಾಕ್ಸಿ ಮತ್ತೆ ಲಾರಿ ಮಾಲಕರ ಸಂಘದ ನಮ್ಮ ಷಣ್ಮುಖಪ್ಪರು ಕೂಡ ಬೆಂಬಲ ಕೊಟ್ಟಿದ್ದಾರೆ, ಮತ್ತೆ ವರಲಕ್ಷ್ಮಿ ಅವರು ಕೂಡ ಇವತ್ತು ನಾನು ಬೆಂಬಲ ಕೊಡ್ತೀನಿ ಹೇಳಿದ್ರು. ಹಾಗಾಗಿ ನಮ್ಮ BMTC ಆನಂದ್ ಅವರ ಹತ್ರ ಮಾತಾಡಿದೆ, ಅವರು ಕೂಡ ಬೆಂಬಲ ಕೊಡ್ತೀನಿ ಹೇಳಿದ್ರು. ಹಾಗೆ ಇದು ಅವಶ್ಯಕತೆ ಇದೆ, ಕನ್ನಡದ ಮಕ್ಕಳಿಗೆ ಮಾಡ್ತಿರ್ತಕ್ಕಂತ ಒಂದು ವಿಚಾರ, ಇದು ಅವಶ್ಯಕತೆ ಇದೆ. ಹಾಗೆ ಎಲ್ಲರೂ ಕೂಡ ಪಕ್ಷಾತೀತವಾಗಿ ಬೆಂಬಲ ಕೊಡಿ. ನಾನು ಬೆಂಬಲ ಕೊಡ್ತೇವೆ ಯಾಕೆ ಅಂತಂದ್ರೆ, ಸಾಕಷ್ಟು ಜನ ಡ್ರೈವರ್ಸ್ನ ಅಪಾಯಿಂಟ್ಮೆಂಟ್ ಮಾಡ್ಕೊಂಡು ಅರ್ಧಂಬರ್ಧ ಸಂಬಳ ಕೊಡ್ತಾ ಇದಾರೆ, ಫಿಲಪ್ ಎಕ್ಸಿಸ್ಟಿಂಗ್ ವೇಕೆನ್ಸಿ ಫಿಲಪ್ ಮಾಡ್ತಾ ಇಲ್ಲ, ಬೆಳಗಿಂದ ರಾತ್ರಿವರೆಗೂ ಡ್ರೈವರ್ಸ್ಗೆ ಹಿಂಸೆ ಕೊಡ್ತಾ ಇದಾರೆ. ಅದಕ್ಕೋಸ್ಕರ ಈ ಒಂದು ಕಾರಣಕ್ಕೋಸ್ಕರ ನಾನು ಇವತ್ತಿಲ್ಲಿ ಬೆಂಬಲ ಕೊಡ್ತಾ ಇದ್ದೀನಿ. ಪ್ರತಿಯೊಂದು ಸರ್ಕಾರದ ಗಾಡಿಗಳ ಮೇಲೆ ಸ್ಟಿಕ್ಕರ್ ಹಾಕಿಸ್ತಾ ಇದ್ದೀನಿ. ಗಾಡಿಗಳು ಎತ್ತಬಾರದು ಸೋಮವಾರ ದಿವಸ ಅಂತ ಹೇಳ್ಬಿಟ್ಟಿದ್ದು ಎಲ್ಲ ಇಲಾಖೆಗಳಲ್ಲೂ ಇದೆ. ಆವತ್ತು ಯಾವುದೇ ಗೌರ್ಮೆಂಟ್ ಗಾಡಿಗಳು ಕಚೇರಿಯಿಂದ ಹೊರಗೆ ತರಬಾರ್ದು ಅಂತ ಹೇಳ್ಬಿಟ್ಟಿದ್ದು ಎಲ್ಲ ಗಾಡಿಗಳ ಮೇಲೆ ಗೌರ್ಮೆಂಟ್ ಗಾಡಿ ಎಲ್ಲ ಇಲಾಖೆಗಳು, ನಿಗಮ ಮಂಡಳಿಗಳು, ಬೋರ್ಡ್ಗಳು, ಹಾಗೆ ಟ್ಯಾಕ್ಸಿಗಳು ಕಾಂಟ್ರಾಕ್ಟ್ ಬೇಸಿಸ್ ಮೇಲೆ ತೊಗೊಂಡಿರ್ತಾರೆ, ಅಂದರೆ ಡ್ರೈವರ್ ಕೆಲಸ ಇದಕ್ಕೆ ಸರ್ಕಾರಿ ಕೆಲಸಕ್ಕೆ ಅಂತ. ಆ ಎಲ್ಲ ಗಾಡಿಗಳ ಮೇಲೆ ನಾನು ಸ್ಟಿಕ್ಕರ್ ಹಾಕ್ತಾ ಇದ್ದೀನಿ, ಗಾಡಿಗಳು ನಿಲ್ಲಿಸ್ತಾ ಇದ್ದೀನಿ, ಇದಕ್ಕೆ ಸಂಪೂರ್ಣ ಬೆಂಬಲನ ಕೊಡ್ತಾ ಇದ್ದೀನಿ ಇಡೀ ಕರ್ನಾಟಕ ಫುಲ್. ಕರ್ನಾಟಕ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷ ನಾಗೇಶ್ ನೇತೃತ್ವದಲ್ಲಿ ಅಖಂಡ ಕರ್ನಾಟಕ ಮುಷ್ಕರಕ್ಕೆ ಕರೆ ನೀಡಲಾಗಿದೆ. ಸುಮಾರು 400 ಹೆಚ್ಚು ಸಂಘಟನೆಗಳು ಈ ಬಂದ್ಗೆ ಬೆಂಬಲ ಸೂಚಿಸಿವೆ. ಫೆಬ್ರವರಿ 13ರ ಬೆಳಗ್ಗೆ 11 ನಗರದ ಟೌನ್ಹಾಲ್ನಿಂದ ಫ್ರೀಡಂ ಪಾರ್ಕ್ನವರೆಗೆ ಬೃಹತ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದು ಸರ್ಕಾರದ ವಿರುದ್ಧ ಘರ್ಜಿಸಲಿದ್ದಾರೆ. ಈ ಬಂದ್ಗೆ ಯಾರೆಲ್ಲ ಬೆಂಬಲ ಸೂಚಿಸ್ತಾರೆ ಅನ್ನೋದನ್ನ ನೋಡೋದಾದ್ರೆ, ಓಲಾ, ಊಬರ್, ಆಟೋ, ಟ್ಯಾಕ್ಸಿ, ಲಾರಿ ಮಾಲೀಕರ ಸಂಘ, ವಿವಿಧ ಕಾರ್ಮಿಕ ಸಂಘಟನೆಗಳ ಬೆಂಬಲ, ರಾಜ್ಯ ಸರ್ಕಾರ ಹಾಗೂ ಸ್ವಾಮ್ಯ ಸಂಘ ಸಂಸ್ಥೆಗಳ ವಾಹನ ಚಾಲಕರ ಒಕ್ಕೂಟ, ಕೋಡಿಹಳ್ಳಿ ಚಂದ್ರಶೇಖರ್ ನೇತೃತ್ವದ ರಾಜ್ಯ ರೈತ ಸಂಘ, ವಿವಿಧ ದಲಿತ ಹಾಗೂ ಇತರೆ ಸಂಘಟನೆಗಳ ಒಕ್ಕೂಟಗಳು ಬೆಂಬಲ ಘೋಷಿಸಿವೆ. ಸರೋಜಿನಿ ಮಹಿಷಿ ವರದಿ ಜಾರಿಗೆ ಆಗ್ರಹಿಸಿ 3 ಸಿಎಂ ಯಡಿಯೂರಪ್ಪನವರಿಗೆ ಹಾಗೂ ಡಿಸಿಎಂ ಅಶ್ವಥ್ ನಾರಾಯಣ್ ಅವರಿಗೆ ಮನವಿ ಮಾಡಲಾಗಿತ್ತು. ಕಳೆದ 95 ದಿನಗಳಿಂದ ಈವರೆಗೂ ನಗರದ ಮೌರ್ಯ ಸರ್ಕಲ್ ಬಳಿ ಪ್ರತಿಭಟನೆಯನ್ನ ಮಾಡ್ತಿದ್ದಾರೆ. ಆದರೆ ಸರ್ಕಾರದಿಂದ ಸಕಾರಾತ್ಮಕ ಸ್ಪಂದನೆ ಸಿಗದ ಹಿನ್ನೆಲೆ ಅನಿವಾರ್ಯವಾಗಿ ಬಂದ್ಗೆ ಕರೆ ನೀಡಿ ಸರ್ಕಾರಕ್ಕೆ ಎಚ್ಚರಿಸಲು ಕರ್ನಾಟಕ ಸಂಘಟನೆಗಳ ಒಕ್ಕೂಟ ಮುಂದಾಗಿದೆ. ಈ ಬಂದ್ನ ಬಿಸಿ ವಾಹನ ಸಂಚಾರಕ್ಕೂ ತಟ್ಟಲಿದೆ. ಇನ್ನು ಸಾರಿಗೆ ನೌಕರರ ಒಕ್ಕೂಟದಿಂದಲೂ ಬಂದ್ಗೆ ಬೆಂಬಲ ಸಿಕ್ಕಿದೆ. ಆದರೆ ಕರ್ತವ್ಯಕ್ಕೆ ಗೈರಾಗಿ ಈ ಬಂದ್ನಲ್ಲಿ ಭಾಗಿಯಾದರೆ ಅಂದು BMTC ಬಸ್ ಸಂಚಾರ ಕೂಡ ಸ್ತಬ್ಧವಾಗಲಿದೆ. ಅದೇನೇ ಆಗಲಿ, ಕನ್ನಡಿಗರಿಗೆ ಉದ್ಯೋಗ ಮೀಸಲಾತಿ ಸಂಬಂಧ ಮಾಡುವ ಈ ಪ್ರತಿಭಟನೆ ಎಷ್ಟರ ಮಟ್ಟಿಗೆ ಯಶಸ್ವಿಯಾಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಪ್ರಕಾಶ್ ಜಿ ರಾಂಪುರ್, ಪಬ್ಲಿಕ್ TV, ಬೆಂಗಳೂರು.